चिक्कबळ्ळापुर सड़गर संभ्रम सामूहिक गणेश विसर्जने डीजे म्यूजिक कुणिदु कुप्पळिसिद युवकरु हेज्जे हाकि संभ्रमिसिद सचिव सुधाकर् ಎತ್ತರದಿಂದ ಧುಮುಕುತ್ತಿರುವ ಶ್ರೀನಿವಾಸ ಸಾಗರ ಜಲಾಶಯದ ನೀರಿನಲ್ಲಿ ಮಿಂದೆದ್ದು ಕುಣಿದು ಕುಪ್ಪಳಿಸಿದ ಪ್ರವಾಸಿಗರು ಜಮೀನು ವಿವಾದ ಹಿನ್ನೆಲೆ ಹಾಡ ಹಗಲೆ ರಸ್ತೆಯಲ್ಲಿ ಮಚ್ಚು ರಾಡ್ನಿಂದ ಹೊಡೆದಾಡಿಕೊಂಡ ದಯಾದಿಗಳು ಕೊರಟಗೆರೆ ಎತ್ತಿನಹೊಳೆ ಬ್ಯಾಂಕ್ ಮ್ಯಾನೇಜರ್ ಮನೆಯಲ್ಲಿ 35 ಲಕ್ಷ ರೂ ಕಳ್ಳತನ ಪೊಲೀಸ್ ಠಾಣೆಗೆ ದೂರು ನೀಡಿದ ಮ್ಯಾನೇಜರ್ ನಡೆ ಹಲವು ಅನುಮಾನಗಳಿಗೆ ಎಡೆ नमस्कार एमएम टीवी न्यूज के स्वागत नानु पतिगौड़ चिक्कबळ्ळापुरदाद्यंत सामूहिक गणेश विसर्जना कार्यक्रम संभ्रमदिंद नडेयितु गणपति विसर्जना कार्यक्रम डीजे शब्द के युवक मुखंडरु कुणिदु कुप्पळिसिदरु अल्लदे सचिव सुधाकर अवरु सह हेज्जे हाकि संभ्रमिसिद्दु विशेषवागित्तु गणेश हब्ब एंदरे किरियरिंद हिडिदु युवकरवरेगे एल्लिल्लद संभ्रम चिक्कबळ्ळापुरदाद्यंत ई बारी भारी मळेयादरू सह गणेश हब्बद संभ्रमक्के पारवे इरलिल्ल सरकारद मार्गसूचिगळंते ई बारी परिसर स्नेही गणपतिगळिगे ओत्तन्नु नीडिद्दु सार्वजनिकरू सह अदक्के बेंबल व्यक्तपडिसिदरु गणेश हब्बद प्रयुक्त केल युव संघगळु महिळेयरिगागि स्पर्धेगळन्नु आयोजिसिदरु ಇನ್ನು ಗಣೇಶ ಹಬ್ಬದಂದು ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ಚಿಕ್ಕಬಳ್ಳಾಪುರದ ಹೊರವಲಯದಲ್ಲಿ ಧರ್ಮಾನಯನ ಕೆರೆ ಬಳಿ ನಗರಸಭೆಯು ಸೂಕ್ತ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಇನ್ನು ಕಾರ್ಯಕ್ರಮದಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಭಾಗಿಯಾಗಿದ್ದರು ವಿಶೇಷ ವಾಹನಗಳಲ್ಲಿ ಗಣಪತಿ ಮೂರ್ತಿಗಳನ್ನು ಮೆರವಣಿಗೆ ಮಾಡಿದರೆ ಡಿಜೆ ಶಬ್ದಕ್ಕೆ ಯುವಕರು ಮುಖಂಡರು ಕುಣಿದು ಕುಪ್ಪಳಿಸಿದರು ಇನ್ನು ಯುವಕರ ಉತ್ಸಾಹದಿಂದ ಪ್ರೇರಿತರಾದ ಸಚಿವರು ಸಹ ಡಿಜೆ ಶಬ್ದಕ್ಕೆ ಎರಡು ಹೆಜ್ಜೆ ಹಾಕಿ ಸಂಭ್ರಮಿಸಿದ್ದು ಕಾರ್ಯಕ್ರಮಕ್ಕೆ ಹೊಸತೊಂದು ಮೆರಗನ್ನ ತಂದಿತು ನಗರಸಭೆ ಅಧ್ಯಕ್ಷ ಆನಂದರೆಡ್ಡಿ ಬಾಬುರವರ ನೇತೃತ್ವದಲ್ಲಿ ಗಣಪತಿ ವಿಸರ್ಜನೆ ಮಾಡುವ ಸ್ಥಳದಲ್ಲಿ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು Thank you.
ಡಿ ದೇವರಾಜ್, ಎಂಎಂಟಿಯು ನ್ಯೂಸ್, ಚಿಕ್ಕಬಳ್ಳಾಪುರ. ಈ ಬಾರಿ ಮಳೆಗೆ ಕೆರೆ ಕುಂಟೆ ಜಲಾಶಯಗಳೆಲ್ಲ ತುಂಬಿ ಕೋಡಿ ಹರಿಯುತ್ತಿದೆ. ಅಲ್ಲಲ್ಲಿ ಜಲಪಾತಗಳು ಸಹ ನಿರ್ಮಾಣವಾಗಿದ್ದು ಜನರ ಸಂತಸಕ್ಕೆ ಪಾರವೇ ಇಲ್ಲವಾಗಿದೆ. ಹರಿಯೋ ನೀರಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ಅಷ್ಟಕ್ಕೋ ಅದೆಲ್ಲಿ ಅಂತೀರಾ? ಈ ವರದಿ ನೋಡಿ. ಹೀಗೆ ಹರಿಯೋ ನೀರಲ್ಲಿ ಈಜಾಡಿ ಸಂತಸ ಪಡುತ್ತಿರುವ ಜನ, ಜೋಗ ಜಲಪಾತದಂತೆ ಕಾಣುವ ಈ ಸಾಗರದ ಮೇಲಿಂದ ಬೀಳುವ ನೀರಲ್ಲಿ ಎಂಜಾಯ್ ಮಾಡುತ್ತಿರುವ ಪ್ರವಾಸಿಗರು, ಇದೆಲ್ಲ ಕಾಣೋದು ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ. ಕಳೆದ 2-3 ದಿನಗಳಿಂದ ಸುರಿದ ಧಾರಾಕಾರ ಮಳೆಗೆ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿದೆ. ಭೂಮಟ್ಟದಿಂದ ಸುಮಾರು 100 ಅಡಿಗಳಷ್ಟು ಮೇಲಿನಿಂದ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿರುವ ಕಾರಣ ಮೇಲಿನಿಂದ ನೀರು ಕೆಳಗೆ ಸುರಿಯೋ ಸೌಂದರ್ಯ ನೋಡಲು 2 ಕಣ್ಣುಗಳೇ ಸಾಲದು. ಇನ್ನು ಶ್ರೀನಿವಾಸ ಸಾಗರ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿರುವ ಸುದ್ದಿ ಕೇಳಿದ ಸುತ್ತಮುತ್ತಲ ಜನ ಮುಗಿಬಿದ್ದು ಜಲಾಶಯದ ನೀರಿನಲ್ಲಿ ಮಿಂದು ಬಿದ್ದು ಹೊದ್ದಾಡಿ ಸಂಭ್ರಮಿಸುತ್ತಿದ್ದಾರೆ. ಹಾಗಾಗಿ ಒಂದು ಚೇಂಜ್ ಇರಲಿ ಅಂತ ಈ ಸಲ ವಾಟರ್ಫಾಲ್ಸ್ ಚೂಸ್ ಮಾಡಿದ್ದೀವಿ. ಮೊನ್ನೆ ಎಲ್ಲ ಮಳೆ ಬಂದು ತುಂಬ ನೀರು ಇದೆ ಅಂತ ಕೇಳ್ಪಟ್ಟು ಇದನ್ನು ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿರೋದು. ಈ ಪ್ಲೇಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀರು ಫುಲ್ ಬರ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನಮಗೊಂದು ಮೈಂಡ್ ರಿಫ್ರೆಶ್ ಆಗ್ತಾ ಇದೆ. ವಾಟರ್ಫಾಲ್ಸ್ ತುಂಬ ಜನ ಇದ್ದಾರೆ ಇವತ್ತು, ಎಲ್ಲ ಬೇರೆ ಬೇರೆ ಊರಿಂದ ಮೋಸ್ಟ್ಲಿ ಟೆಂಪಲ್ಸ್ ಹಂಗೆ ವಿಸಿಟ್ ಮಾಡಿ ಇಲ್ಲಿ ಬಂದಿದ್ದಾರೆ. ಕ್ರೌಡ್ ಇದೆ ಆಲ್ಮೋಸ್ಟ್ ಚಿಕ್ಕಬಳ್ಳಾಪುರ ಸೈಡ್ ತುಂಬ ಇದೆ ಈ ಸೈ ಈ ಏರಿಯಾದಲ್ಲಿ ಚೆನ್ನಾಗಿದೆ. ಅಲ್ಲಿಂದ ಡ್ರೈವೇ ತುಂಬ ಚೆನ್ನಾಗಿದೆ ಬೆಂಗಳೂರಿಂದ. ಇನ್ನು ಶ್ರೀನಿವಾಸ ಸಾಗರ ಜಲಾಶಯ ತುಂಬಿ ಕೋಡಿಯಾಗಿ ಹರಿಯುತ್ತೆ ಅನ್ನೋದನ್ನ ಹರಿತ ಸ್ಥಳೀಯರು ಹಾಗೂ ರಾಜಧಾನಿ ಬೆಂಗಳೂರಿನ ಜನ ನಂದಿಗಿರಿಧಾಮದ ಬದಲು ಈಗ ಶ್ರೀನಿವಾಸ ಸಾಗರ ಜಲಾಶಯದತ್ತ ಆಗಮಿಸುತ್ತಿದ್ದಾರೆ. ಇದರಿಂದ ಜಲಾಶಯದ ಬಳಿ ಜನಜಾತ್ರೆ ಸೇರುತ್ತಿದ್ದಾರೆ. ಜಲಾಶಯದಲ್ಲಿ ಎಂಜಾಯ್ ಮಾಡೋ ಸಂತಸದಲ್ಲಿ ಯಾರೂ ಸಹ ಅದು ಎಚ್ಎನ್ ವ್ಯಾಲಿ ನೀರು, ಬೆಂಗಳೂರಿನ ಕೊಳಚೆ ನೀರನ್ನು ಶುದ್ಧೀಕರಿಸಿ ಬಿಡಲಾಗುತ್ತದೆ ಎನ್ನುವುದು ಅರಿವಿಲ್ಲದೆ ಸಂತಸ ಪಡುತ್ತಿದ್ದಾರೆ. ಎಲ್ಲರ ಚಿತ್ತ ಒಂದೇ, ನೀರಿನಲ್ಲಿ ಮಿಂದೇಳಬೇಕು ಅನ್ನೋದು. ನಾವು ವಾರ ಇಡೀ ವರ್ಕ್ ಫ್ರಮ್ ಹೋಮ್ ಮನೆಯಲ್ಲೇ ಕೂತಿರ್ತೀವಿ. 4 ಗೋಡೆ ಮಧ್ಯ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ, ವಾಟರ್ಫಾಲ್ಸ್ ಬಗ್ಗೆ ಕೇಳಿದ್ವಿ. ಬೆಂಗಳೂರು ಹತ್ತಿರದೇ ಇರೋದ್ರಿಂದ ಸರಿ ಹೋಗಿ ನೋಡಿ ಬರೋಣ. ಇಲ್ಲಿ ಬಂದಾಗ ಒಂಥರ ಖುಷಿ ಆಯಿತು, ನಾವು ನೀರು ಇರುತ್ತೋ ಇಲ್ವೋ ಅಂದ್ಕೊಂಡ್ವಿ. ಬಂದು ನೋಡಿದ್ರೆ ನೀರು ಇತ್ತಲ್ವಾ, ಸೊ ಖುಷಿ ಆಗೋಯ್ತು. ಅಲ್ಲೆಲ್ಲ ಹೋಗಿ ಗಗನಚುಕ್ಕಿ ಭರಚುಕ್ಕಿ ಶಬರ ಸಮುದ್ರ ಅಷ್ಟು ದೂರ ಎಲ್ಲ ಯಾಕೆ ಹೋಗೋದು, ಬೆಂಗಳೂರು ಹತ್ರನೇ ತುಂಬ ಚೆನ್ನಾಗಿದೆ ವಾಟರ್ಫಾಲ್ಸ್ ಮಾತ್ರ. ತುಂಬ ಖುಷಿ ಆಯಿತು ನಮ್ಗೆ ಇಲ್ಲಿ ಬರೋದು. ಇಲ್ಲಿ ಬಂದು ನೋಡಿದಾಗ ನಮಗೆ ಆಶ್ಚರ್ಯ ಆಯಿತು, ಇಷ್ಟು ಜನಕ್ಕೂ ಗೊತ್ತಿದೆಯಾ ಸಂಡೇ ಇಷ್ಟೊಂದು ಜನ ಬರ್ತಾರ? ಎಲ್ಲೂ ಲೋಕಲ್ಲು ವಿಲೇಜರ್ಸು ಊರಿಂದ ಎಲ್ಲ ಕಡೆಯಿಂದ ಜನ ಇದ್ದಾರೆ. ಹತ್ರದಲ್ಲಿ ದೇವಸ್ಥಾನ ಎಲ್ಲ ಇರೋದ್ರಿಂದ ಎಲ್ಲ ನೋಡಿಕೊಂಡು ಒಂದಿನ ಕಂಪ್ಲೀಟಾಗಿ ಒಂದಿನ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಕಳೆದ ಬಾರಿ ಜಲಾಶಯದ ಬಳಿ ನಡೆದ ಕೆಲವು ಕಹಿ ಘಟನೆಗಳ ಹಿನ್ನೆಲೆ ಈ ಬಾರಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಜಲಾಶಯದ ಬಳಿ ಭದ್ರತೆ ಏರ್ಪಡಿಸಬೇಕಿತ್ತು. ಯಾವೊಬ್ಬ ಪೊಲೀಸರು ಇಲ್ಲದೆ ಇರುವುದು ಪ್ರವಾಸಿಗರಿಗೆ ಅನುಕೂಲ ಆಗಿದೆ. ಜಲಾಶಯದ ಕಟ್ಟೆಯ ಮೇಲೆ ಹತ್ತಿದ್ರೆ ಮುಲಾಜಿಲ್ಲದೆ ಲಾಠಿ ರುಚಿ ತೋರಿಸಿ ವಾಪಸ್ ಕಳುಹಿಸುತ್ತಿದ್ದ ಪೊಲೀಸರು ಇಂದು ಬಂದಿರುವ ಪ್ರವಾಸಿಗರಿಗೆ ಯಾವುದೇ ಸೂಚನೆಗಳಿಗೆ ಕೇರ್ ಮಾಡುತ್ತಿಲ್ಲ. ಎಂಎಂಟಿವಿ ನ್ಯೂಸ್ ಬ್ಯೂರೋ, ಚಿಕ್ಕಬಳ್ಳಾಪುರ. ಇದೀಗ ಬ್ರೇಕ್. ಬ್ರೇಕ್ನ ನಂತರ ಎಂಎಂಟಿವಿ ನ್ಯೂಸ್ ಮುಂದುವರಿಯುತ್ತದೆ. ಸಾಯಿ ನಿಹಾ ಟೈಪ್ ಸೊಲ್ಯೂಷನ್ಸ್ ವರಮಹಾಲಕ್ಷ್ಮಿ ಹಾಗೂ ಗೌರಿ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಜನತೆಗೆ ಸುವರ್ಣಾವಕಾಶ. ಎಲ್ಲ ದ್ವಿಚಕ್ರ ವಾಹನಗಳಿಗೆ ಡಿ ಕಾರ್ಬೊನೈಸೇಷನ್ ಮಾಡಿಸಿದ್ದಲ್ಲಿ ವಾಯುಮಾಲಿನ್ಯ ತಪಾಸಣೆ ಉಚಿತ. ಎಲ್ಲ ತರಹದ ಕಾರು ಮತ್ತು ಲಘು ಸರಕುಗಳ ವಾಹನ ಡಿ ಕಾರ್ಬೊನೈಸೇಷನ್ ಮಾಡಿಸಿದಲ್ಲಿ ವಾಯುಮಾಲಿನ್ಯ ತಪಾಸಣೆ ಹಾಗೂ ವೀಲ್ ಅಲೈನ್ಮೆಂಟ್ ಉಚಿತ. ಎಲ್ಲ ರೀತಿಯ ಮಧ್ಯಮ ಮತ್ತು ಭಾರಿ ಸರಕುಗಳ ವಾಹನಗಳಿಗೆ ಡಿ ಕಾರ್ಬೊನೈಸೇಷನ್ ಮಾಡಿಸಿದಲ್ಲಿ ವಾಯುಮಾಲಿನ್ಯ ತಪಾಸಣೆ ಹಾಗೂ ವೀಲ್ ಅಲೈನ್ಮೆಂಟ್ ಉಚಿತ. ಎಲ್ಲ ತರಹದ ದ್ವಿಚಕ್ರ ಹಾಗೂ ಪ್ಯಾಕೇಜ್ ಇನ್ಸೂರೆನ್ಸ್ ಮಾಡಿಸಿದಲ್ಲಿ ವಾಯುಮಾಲಿನ್ಯ ತಪಾಸಣೆ ಉಚಿತ. ಇನ್ನೇಕೆ ತಡ, ಹಿಂದೆ ಭೇಟಿ ಕೊಡಿ ಸಾಯಿ ನೇಹಾ ಟೈರ್ ಸೊಲ್ಯೂಷನ್ಸ್, ಅಪೋಲೋ ಟೈರ್ಸ್ ರಿಟ್ರೇಟ್ ಝೋನ್, HP ಪೆಟ್ರೋಲ್ ಬಂಕ್ ಮುಂಭಾಗ, ವಾಪಸಿಂದ್ರ ಹತ್ತಿರ, BB ರಸ್ತೆ, NH7, ಚಿಕ್ಕಬಳ್ಳಾಪುರ.
ಬಮಾಕಿ ಎಲೆಕ್ಟ್ರಿಕ್ ವೆಹಿಕಲ್ ಡಿವಿಜನ್ ಶ್ರೀ ಸಾಯಿ ಇ ಮೋಟಾರ್ಸ್ ನಿಮ್ಮ ಶಿಡ್ಲಘಟ್ಟದಲ್ಲಿ ಪ್ರಾರಂಭವಾಗಿದೆ. ನವೀನ ತಂತ್ರಜ್ಞಾನವುಳ್ಳ ಅತ್ಯುತ್ತಮ ಮೈಲೇಜ್ ನೀಡುವ ಎಲೆಕ್ಟ್ರಿಕ್ ವೆಹಿಕಲ್ಗಳಾಗಿವೆ. ಅತ್ಯಾಕರ್ಷಕ ಬಣ್ಣಗಳಲ್ಲಿ ಲಭ್ಯ. ಅಲ್ಲದೆ ಸುಮಾರು 400 kg ಹೊರಬಲ್ಲ ರೈತ ಸ್ನೇಹಿ ವೆಹಿಕಲ್ ಅನ್ನು ರೈತರಿಗಾಗಿ ಸಾಧನಪಡಿಸುತ್ತಿದೆ. ಕೆನರಾ ಬ್ಯಾಂಕ್, ಮಣಪುರಂ ಫೈನಾನ್ಸ್, ಬಜಾಜ್ ಫಿನ್ಸರ್, ಪೇಟಿಎಂ, IDFC ಫಸ್ಟ್ ಬ್ಯಾಂಕ್, ಫೈನ್ ಲ್ಯಾಬ್ಸ್, ಪಂಜಾಬ್ ನ್ಯಾಷನಲ್ ಬ್ಯಾಂಕ್, ICICI, ಶ್ರೀರಾಮ್ ಸಿಟಿ ಫೈನಾನ್ಸ್ಗಳಲ್ಲಿ ಫೈನಾನ್ಸ್ ಮಾಡಿಕೊಡಲಾಗುತ್ತದೆ. ನಿಮ್ಮ ಹಳೆಯ ಪೆಟ್ರೋಲ್ ಬೈಕ್ಗಳಿಗೆ ಎಕ್ಸ್ಚೇಂಜ್ ಸಹ ಲಭ್ಯ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ವಿಶೇಷ ಆಫರ್. ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ಖರೀದಿಸಿದ್ರೆ 10 liter ಕುಕ್ಕರ್ ಉಚಿತ. ಆಫರ್ ಕೆಲವೇ ದಿನಗಳು ಮಾತ್ರ, ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ ಕೊಮಾಕಿ ಎಲೆಕ್ಟ್ರಿಕ್ ವೆಹಿಕಲ್ ಡಿವಿಷನ್ ಶ್ರೀ ಸಾಯಿ ಇ ಮೋಟಾರ್ಸ್. ಹಾಡ ಹಗಲೇ ನಡು ರಸ್ತೆಯಲ್ಲಿ ಜಮೀನು ವಿವಾದ ಹಿನ್ನೆಲೆ ದಾಯಾದಿಗಳು ಮಚ್ಚು ರಾಡ್ನಿಂದ ಹೊಡೆದಾಡಿಕೊಂಡಿರುವ ಘಟನೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆದಿದೆ. ಶ್ರೀನಿವಾಸಪುರ ಪಟ್ಟಣದ ರಸ್ತೆಯಲ್ಲಿ ಹಾಡ ಹಗಲೇ ಮಚ್ಚು ರಾಡ್ನಿಂದ ಹೊಡೆದಾಟ ನಡೆಸಿಕೊಂಡಿರುವ ಘಟನೆ ನಡೆದಿದೆ. KSRTC ಕಂಡಕ್ಟರ್ ವೇಣು ಎಂಬುವರ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ವೇಣು ಶಾಲೆ ಎದುರು ಘಟನೆ ನಡೆದಿದ್ದು, ಮೀಸಗನಹಳ್ಳಿ ಗ್ರಾಮದ ಕೃಷ್ಣಪ್ಪ ಹಾಗೂ ಸಂಬಂಧಿಕರಿಂದ ದಾಳಿ ನಡೆಸಿ ಹಲ್ಲೆ ನಡೆದಿದೆ. ಮೀಸಗನಹಳ್ಳಿ ಗ್ರಾಮದಲ್ಲಿ ಗಂಗರಾಜ್ ಹಾಗೂ ಕೃಷ್ಣಪ್ಪ ಎನ್ನುವರ ಜಮೀನಿನ ಮಧ್ಯೆ ರಸ್ತೆ ಬಿಡುವ ವಿಚಾರಕ್ಕೆ ಶನಿವಾರ ಗಲಾಟೆಯಾಗಿತ್ತು. ಈ ಸಂಬಂಧ ಗಂಗರಾಜ್ಗೆ ಕಂಡಕ್ಟರ್ ವೇಣು ಬೆಂಬಲಿಸಿದ್ದಕ್ಕೆ ಕೆರಳಿ ಹಲ್ಲೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಮಚ್ಚು ರಾಡ್ಗಳಿಂದ ಮನ ಬಂದಂತೆ ಹಲ್ಲೆ ನಡೆಸಿದ್ದು ಗಲಾಟೆಯಲ್ಲಿ ಕೃಷ್ಣಪ್ಪನ ತಲೆಗೆ ಗಾಯಗಳಾಗಿವೆ. ಬೆಚ್ಚಿ ಬೀಳಿಸುವ ಹಲ್ಲೆಯ ದೃಶ್ಯಗಳು ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ರಸ್ತೆಯಲ್ಲಿ ಪೊಲೀಸರು ಇದ್ದರೂ ಸಹ ಅವರ ಎದುರೇ ಬಡಿದಾಡಿಕೊಂಡಿದ್ದಾರೆ. ಇನ್ನು ಸ್ಥಳದಲ್ಲಿ ಲಾಠಿ ಚಾರ್ಜ್ ನಡೆಸಿ ಎರಡೂ ಕಡೆಯವರನ್ನು ಶ್ರೀನಿವಾಸಪುರ ಪೊಲೀಸರು ಚದುರಿಸಿದ್ದಾರೆ. ಎರಡೂ ಕಡೆಯ 3 ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಂಗರಾಜ ಅಂತ ಮಿಸ್ಗನಹಳ್ಳಿ ಮನೆ ಹತ್ರ ಅವ್ರಿಗೂ ನಮಗೆ ಅದು ಇವಾಗ ಆಪೋಸಿಟ್ ಆಗಿ ಹೊಡೆದವರಲ್ಲ ಅವ್ರಿಗೂ ನಮಗೆ ಸ್ವಲ್ಪ ತಕರಾರು ಇತ್ತು ಹಿಂದೆ ರೋಡಲ್ಲಿ. ನಮ್ಮಮ್ಮ ಒಬ್ಬರೇ ಇದ್ದಾಗ ಅವನು ಮುರಳಿಕೃಷ್ಣ ಅಂತ ಚಿಕ್ಕವನು ಬಂದು ಆ ಕಲ್ಲುಗಳನ್ನೆಲ್ಲ ಹೊಡೆದಾಗ್ಬಿಟ್ಟು ನಮ್ಮಮ್ಮನ ಹೆಂಗಂದ್ರೆ ಹಂಗೆ ಬೈದವನೇ. ನಮ್ಮಮ್ಮ ಏನೂ ಮಾತಾಡಿಲ್ಲ, ಅದು ಒಬ್ಬರು ಹೆಂಗಸಿದ್ದಾಗ ಹೋಗಿ ಮಾತಾಡೋರೆ. ಮತ್ತು ನಾನು ಕಾಲ್ ಮಾಡಿದ್ರೆ ಹಿಂಗಾಗಿದೆ ಬರಬೇಕು ನೀನು ಅಂತ. ನಾನು ಬಂದು ಡೈರೆಕ್ಟಾಗಿ ಅವ್ರ ಮನೆ ಹತ್ರ ಕೂಡ ಹೋಗಿರಲಿಲ್ಲ, ಡೈರೆಕ್ಟಾಗಿ ಇವಾಗ ಹೊರಡ್ದವರೆಲ್ಲ ಮೇಷ್ಟ್ರು ಅಂತ ಕೃಷ್ಣಪ್ಪ ಅವ್ರ ಅಣ್ಣನ್ಗೆ ಹೇಳಿದೆ ಈ ಥರ ಆಗಿದೆ ಈ ಥರ ಮಾಡ್ಬೋದು ಅಂತ. ಅದಕ್ಕೆ ಅವರೇ ಹೇಳಿದ್ರು ಹೌದು ನಾವು ಮಾಡಿರೋ ತಪ್ಪೇ, ನನ್ನ ತಮ್ಮ ಮಾಡಿರೋ ತಪ್ಪೇ ಅಂತ ಹೇಳ್ದ. ಅದಕ್ಕೆ ಸರಿ ಆಯಿತು, ಏನೋ ಒಂದು ಮಾಡೋಣ, ಎಲ್ಲರೂ 4 ಜನ ಕೂರಿಸಿ ಮಾತಾಡೋಣ ಅಂತ ಹೇಳಿದ್ರು. ಮತ್ತೆ ನೋಡಿದ್ರೆ ನೆನ್ನೆಗೆ ಆಗೋಯ್ತು, ಅದು ಅವರೇ ಕರೆಸಿ ನಾನು ಮಾತಾಡಿದ್ವಿ. ಅವರು ಹೇಳಿದ್ರು ಹೌದು ನನ್ನ ತಮ್ಮ ತಪ್ಪೆ, ಆ ಥರ ಮಾಡಬಾರ್ದಾಗಿತ್ತು, ಇನ್ಯಾವತ್ತು ಮಾಡಲ್ಲ ಅಂತ ಹೇಳಿದ್ರು. ಬೆಳಗ್ಗೆ ಇವ್ರು ಡ್ಯೂಟಿಗೆ ಬರುವಾಗ KSRTCಯಲ್ಲಿ ವರ್ಕ್ ಮಾಡ್ತಾವ್ರೆ, ಬಂದರೆ ಅಲ್ಲಿ ಅಡ್ಡಗಟ್ಟಿ ರಾಡು ಮಚ್ಚುಗಳಿಂದ ಹೊಡೆದವ್ರೆ. ಯಾರು ಹೊಡೆದಿದ್ದು? ಎಂ.ಇ. ಕೃಷ್ಣಪ್ಪ, ಮಂಜುನಾಥ್, ನಾರಾಯಣ ಸ್ವಾಮಿ, ಮುರಳೀಕೃಷ್ಣ, 4 ಜನ. ಮತ್ತು ನಾನು ಅಡ್ಡ ಹೋಗಿದ್ದಕ್ಕೆ ನನಗೂ ಹಾಕೋರೆ. ಅವನಿದ್ದಾಗ ಅಂತ ಏನು ಮಾಡೋದಾ?
ಸಂಕ್ರಾಂತಿ ಒಂದಿದೆ. ಘಟನೆ ಸಂಬಂಧ 6 ಮಂದಿಯನ್ನು ಪೊಲೀಸರು ಬಂಧಿಸಿದ್ದು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ಪ್ರಕರಣ ದಾಖಲಾಗಿದೆ. ಎನ್ಎಂ ಸುರೇಶ್, ಎಂಎಂಟಿವಿ ನ್ಯೂಸ್, ಶ್ರೀನಿವಾಸಪುರ. ಕೊರಟಗೆರೆಯಲ್ಲಿ ಎತ್ತಿನಹೊಳೆ ಬ್ಯಾಂಕ್ ಮ್ಯಾನೇಜರ್ ಮನೆಯಲ್ಲಿ 35 ಲಕ್ಷ ಕಳ್ಳತನವಾಗಿದ್ದು ಪ್ರಕರಣದ ಸಂಬಂಧ ಮ್ಯಾನೇಜರ್ ಪೊಲೀಸ್ ಠಾಣೆಗೆ ದೂರು ನೀಡದೇ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿರುವ ಆನಂದಪ್ಪ ಎನ್ನುವರ ಮನೆಯಲ್ಲಿ ಎತ್ತಿನಹೊಳೆ ಮ್ಯಾನೇಜರ್ ವಾಸವಾಗಿದ್ದ. ಆದರೆ ನಿಗೂಢವಾಗಿ ಮ್ಯಾನೇಜರ್ ಮನೆಯಲ್ಲಿ 35 ಲಕ್ಷ ಕಳ್ಳತನ ನಡೆದಿದೆ. ಘಟನೆ ಸ್ಥಳದಲ್ಲಿ ಮಧುಗಿರಿಯ ಡಿವೈಎಸ್ಪಿ, ಕೊರಟಗೆರೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿದಂತೆ ಶ್ವಾನದಳ ಕೂಡ ಸ್ಥಳದಲ್ಲಿ ಪರಿಶೀಲನೆ ನಡೆಸಲಾಯಿತು. ಆದರೆ ಈ ಘಟನೆ ಬಗ್ಗೆ ಇಲ್ಲಿಯವರೆಗೂ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಲ್ಲ ಎನ್ನುವುದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಕಳ್ಳತನ ನಡೆದಿರುವ ಮನೆಯ ಬಾಗಿಲ ಬೀಗವನ್ನು ಒಡೆದಿಲ್ಲ. ಮನೆಯೊಳಗೆ ಕಳ್ಳತನ ಮಾಡುವ ಸಂದರ್ಭದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಸ್ವಿಚ್ ಆಫ್ ಮಾಡಿ ಕೇವಲ ಹಣ ಮಾತ್ರ ಕಳ್ಳತನ ಮಾಡಿದ್ದಾರೆ ಎನ್ನುವುದು ಸಾರ್ವಜನಿಕರ ವಲಯದಲ್ಲಿ ಚರ್ಚಾಸ್ಪದವಾಗಿದೆ. ಏನಾದರೂ ಇರಲಿ, ಅದು ಪೊಲೀಸರ ತನಿಖೆಯಿಂದ ಮಾತ್ರ ಸತ್ಯಾಸತ್ಯತೆ ಹೊರಬರಬೇಕಿದೆ ಅಷ್ಟೆ. ಹರೀಶ್ ಬಾಬು, ಬಿಎಚ್, ಎಂಎಂಟಿವಿ ನ್ಯೂಸ್, ಕೊರಟಗೆರೆ. ಇದೀಗ ಬ್ರೇಕ್. ಬ್ರೇಕ್ನ ನಂತರ ಎಂಎಂಟಿವಿ ನ್ಯೂಸ್ ಮುಂದುವರಿಯುತ್ತದೆ. ಜೈನ್ ಮಿಷನ್ ಹಾಸ್ಪಿಟಲ್ ಜೈನ್ ಮಿಷನ್ ಟ್ರಸ್ಟಿನ ಲಾಭರಹಿತ ಉಪಕ್ರಮ ಕರ್ನಾಟಕ ಬೀಜ ನಿಗಮ ಪಕ್ಕ ಬಿಬಿ ರಸ್ತೆ ಚಿಕ್ಕಬಳ್ಳಾಪುರ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನಲ್ಲಿ ದೊರೆಯುವ ಎಲ್ಲಾ ಸೌಲಭ್ಯಗಳು ಇಲ್ಲೇ ಲಭ್ಯ. ಚಿಕ್ಕಬಳ್ಳಾಪುರದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ವೈದ್ಯರ ತಂಡವನ್ನೊಳಗೊಂಡ ಏಕೈಕ ಆಸ್ಪತ್ರೆ ಜೈನ್ ಮಿಷನ್ ಹಾಸ್ಪಿಟಲ್. ಅಪಘಾತ ಹಾಗೂ ತುರ್ತು ಚಿಕಿತ್ಸೆ, ಐಸಿಯು, ಹೆರಿಗೆ ಮತ್ತು ಆಂಬ್ಯುಲೆನ್ಸ್ ಸೇವೆಗಳು ದಿನದ 24 ಗಂಟೆಗಳು ಲಭ್ಯ. ವಿಶೇಷ ಸೂಚನೆ: 62 ಟೆಸ್ಟ್ಗಳನ್ನೊಳಗೊಂಡ ವಿಶೇಷ ಪ್ಯಾಕೇಜ್ ಕೇವಲ ₹999 ಲಭ್ಯವಿದೆ. ತುರ್ತು ಸೇವೆಗಾಗಿ ಸಂಪರ್ಕಿಸಿ. ಶ್ರೀ ಕೆವಿ ಕಾಲೇಜ್ ಆಫ್ ಫಾರ್ಮಸಿ, ಎಂಜಿ ರಸ್ತೆ, ಚಿಕ್ಕಬಳ್ಳಾಪುರ. 2022-23 ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ. ಡಿ ಫಾರ್ಮಾ, ಕನಿಷ್ಠ ವಿದ್ಯಾರ್ಹತೆ, ಪಿಯುಸಿ ಪರೀಕ್ಷೆಯ ಉತ್ತೀರ್ಣರಾಗಿರಬೇಕು. ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂ, ಪಿಸಿಬಿ, ಅವಧಿ 2 ವರ್ಷ. ಬಿ ಫಾರ್ಮಾ, ಕನಿಷ್ಠ ವಿದ್ಯಾರ್ಹತೆ, ಪಿಯುಸಿ ಉತ್ತೀರ್ಣರಾಗಿರಬೇಕು. ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂ, ಪಿಸಿಬಿ ಉತ್ತೀರ್ಣರಾಗಿರಬೇಕು. ಅವಧಿ 4 ವರ್ಷಗಳು 8 ಸೆಮಿಸ್ಟರ್ಗಳು. ಕೆಲವೇ ಸೀಟುಗಳು ಮಾತ್ರ ಬಾಕಿ ಇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಕೆವಿ ಸತೀಶ್, ಪ್ರಾಂಶುಪಾಲರು, ಕೆವಿ ಫಾರ್ಮಸಿ. ದೂರವಾಣಿ 9014476241. ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಂದ ಯುವಕನೊಬ್ಬ ಬರ್ಬರವಾಗಿ ಹತ್ಯೆಗೀಡಾಗಿರುವ ಘಟನೆ ಮುಧೋಳ ತಾಲೂಕಿನಲ್ಲಿ ನಡೆದಿದೆ. ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಿಂದ ಯುವಕನೊಬ್ಬ ಬರ್ಬರವಾಗಿ ಕೊಲೆಯಾಗಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ನಡೆದಿದೆ. ಕೊಲೆಯಾದ ಯುವಕನನ್ನು 24 ವರ್ಷದ ಮೆಹಬೂಬ್ ಭಗವಾನ್ ಎಂದು ಗುರುತಿಸಲಾಗಿದೆ. ಭದ್ರೇಶ್, ಮೋಹಿತ್ ಎಂಬ ಹಿಂದೂ ಜಾಗರಣ ವೇದಿಕೆ ಸದಸ್ಯ ಹಾಗೂ ಮತ್ತಿತರರು ಸೇರಿ ಯುವಕನನ್ನು ಬರ್ಬರವಾಗಿ ಕೊಲೆ ಮಾಡಿದ್ದು ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಆರೋಪಿ ಹಿಂದೂ ಜಾಗರಣ ವೇದಿಕೆಯ ಸದಸ್ಯನಾಗಿದ್ದ ಎಂದು ಸ್ಥಳೀಯರು ಖಚಿತಪಡಿಸಿದ್ದಾರೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿ ತನಿಖೆ ನಡೆಸುತ್ತಿದ್ದು ಕೊಲೆಗೆ ಕಾರಣ ಇನ್ನಷ್ಟೇ ತಿಳಿಯಬೇಕಿದೆ. ಅಮೀರ್ ಖಾನ್,
ಎಂಎಂಟಿವಿ ನ್ಯೂಸ್ ಬಾಗಲಕೋಟೆ. ಚಿಕ್ಕಬಳ್ಳಾಪುರದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಸಾಮೂಹಿಕ ಗಣೇಶ ವಿಸರ್ಜನೆ. ಡಿಜೆ ಮ್ಯೂಸಿಕ್ಗೆ ಕುಣಿದು ಕುಪ್ಪಳಿಸಿದ ಯುವಕರು ಹೆಜ್ಜೆ ಹಾಕಿ ಸಂಭ್ರಮಿಸಿದ ಸಚಿವ ಸುಧಾಕರ್. ಎತ್ತರದಿಂದ ಧುಮುಕುತ್ತಿರುವ ಶ್ರೀನಿವಾಸ ಸಾಗರ ಜಲಾಶಯದ ನೀರಿನಲ್ಲಿ ಮಿಂದೆದ್ದು ಕುಣಿದು ಕುಪ್ಪಳಿಸಿದ ಪ್ರವಾಸಿಗರು. ಜಮೀನು ವಿವಾದ ಹಿನ್ನೆಲೆ ಹಾಡ ಹಗಲೆ ರಸ್ತೆಯಲ್ಲಿ ಮಚ್ಚು ರಾಡ್ನಿಂದ ಹೊಡೆದಾಡಿಕೊಂಡ ದಯಾದಿಗಳು. ಕೊರಟಗೆರೆ ಎತ್ತಿನಹೊಳೆ ಬ್ಯಾಂಕ್ ಮ್ಯಾನೇಜರ್ ಮನೆಯಲ್ಲಿ 35 ಲಕ್ಷ ರು ಕಳ್ಳತನ. ಪೊಲೀಸ್ ಠಾಣೆಗೆ ದೂರು ನೀಡಿದ ಮ್ಯಾನೇಜರ್ ನಡೆ ಹಲವು ಅನುಮಾನಗಳಿಗೆ ಎಡೆ. ವಿಶ್ವಾಸಾರ್ಹ ಸುದ್ದಿಗಳಿಗಾಗಿ ತಪ್ಪದೇ ವೀಕ್ಷಿಸಿ ಎಂಎಂಟಿವಿ ನ್ಯೂಸ್.